ಊರಮೆಗೆ ಆಧಾರ ಈ ಕಲೆಗೆ ಸಿಂಗಾರ ಬಂಗಾರ ತೇರೇರಿ ಮೂಡಣದೆ ಸಿಂಧೂರ ದಿನ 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 ಹೊಸದಾಗಿದೆ ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ ಸ್ವರ ಸ್ವರದ ಏರಿಳಿತ ತುಂಗೆಯಲಿ ಜೀವಂತ ಕಣ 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 ಕರೆ ನೀಡಿದೆ ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಕನ್ನಡ ನುಡಿ ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ ಹಂಪೆಯ ಗುಡಿ ವೈಭವದ ತವರು ಕೂಗಿದೆ ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು ಎಲ್ರಿಗೂ ನಮಸ್ಕಾರ ಹೇಗಿದ್ದೀರಿ ಹನುಮಂತ ಹುಟ್ಟಿದ ನಾಡು ಕೃಷ್ಣದೇವರಾಯ ಆಳಿದ ನಾಡು ಸಂಗೀತ ಪಿತಾಮಹ ಪುರಂದರದಾಸರು ನಡೆದಾದಂಥ ಬೀಡು ಇಂಥ ಜಾಗದಲ್ಲಿ ನೀವೆಲ್ಲ ಇರೋದು ಈ ಜಾಗನ ಕಾಣಕ್ಕೆ ಸಿಗೋದು ಇದ್ರ ಬಗ್ಗೆ ಕೇಳಕ್ಕೆ ಸಿಗೋದೇ ಒಂದು ದೊಡ್ಡ ಪುಣ್ಯ ಅಂಥದ್ರಲ್ಲಿ ಈ ಹಂಪಿ ಉತ್ಸವ ಇಷ್ಟು ವೈಭವದ ಉತ್ಸವ ಇದರಲ್ಲಿ ಪಾಲ್ಗೊಂಡು ಈ ಥರ ನಾವು ನಮ್ಮ ಗತ ವೈಭವವನ್ನು ಸ್ಮರಿಸ್ತೀವಿ ಅಂದರೆ ಇದು ನಮ್ಮ ಪುಣ್ಯನೇ ಸರಿ ನಮ್ಮ ಸೌಭಾಗ್ಯನೇ ಸರಿ ಆ್ಯಂಡ್ ಇಲ್ಲಿ ಹುಟ್ಟಿದವ್ರ ಬಗ್ಗೆ ನನಗೊಂದು ದೊಡ್ಡ ಈರ್ಷೆ ನಾನು ಇಲ್ಲಿ ಹುಟ್ಟಬೇಕಾಗಿತ್ತು ಅಂತ ಆಸೆ ಪಡುವಂಥ ಒಳ್ಳೆ ಜಾಗ ಅದ್ಭುತವಾದ ನಾಡು ಈ ಜಾಗ ನಾವೆಲ್ಲರೂ ಧನ್ಯರೇ ಸರಿ ಏನಂದರೆ ನಾವು ಸಿನಿಮಾ ಕಲಾವಿದರು ನಮಗೆ ನೀವು ತೋರಿಸೋ ಪ್ರೀತಿ ನೀವು ತೋರಿಸೋ ಅಭಿಮಾನ ಎಷ್ಟು ಎಷ್ಟು ದೊಡ್ಡದು ಎಷ್ಟು ನಾವು ಆಭಾರಿಗಳು ಅಂದರೆ ಒಂದು ಕಾಲದಲ್ಲಿ ಇಲ್ಲಿ ಕೃಷ್ಣದೇವರಾಯರ ಕಾಲದಲ್ಲಿ ಅಳೆದು ಅಂದರೆ ಸೇರು ಪಾವಲ್ಲಿ ಮುತ್ತು ವಜ್ರ ಚಿನ್ನ ಈ ಥರ ಮಾರಾಟ ಮಾಡ್ತಿದ್ರಂತೆ ವಿಕ್ರಿ ಆಗ್ತಿತ್ತಂತೆ ಅದನ್ನೆಲ್ಲ ನೋಡೋಕೆ ನಮ್ಗೆ ಸಿಕ್ಕಿಲ್ಲ ಆ ಜನ್ರೇಷನ್ ನಾವು ನೋಡಿಲ್ಲ ಆದರೆ ಈ ಜನ್ರೇಷನಲ್ಲಿ ಅಷ್ಟೇ ಒಂದು ಯಾವುದು ಮುತ್ತು ಚಿನ್ನ ಬೆಳ್ಳಿ ವಜ್ರಕ್ಕೆ ಹೋಲಿಕೆ ಆಗ್ತಕ್ಕಂಥ ಪ್ರೀತಿ ಅಭಿಮಾನ ತೋರಿಸ್ತಿರಲ್ಲ ಮಗದು ಕೊಡ್ತಿರಲ್ಲ ಈ ಒಂದು ರತ್ನ ಖಚಿತವಾದ ಪ್ರೀತಿನೇ ಸಾಕು ನಮಗೆ ಇಲ್ಲಿಗೆ ಬರೋಕ್ಕೆ ಇಲ್ಲಿ ನಿಮ್ಮನ್ನೆಲ್ಲ ನೋಡೋಕ್ಕೆ ಪ್ರತಿ ಸಲ ಹಾತೊಡಿತಾ ಇರ್ತೀವಿ ಏನಂದರೆ ನಾವು ಇಂಥ ನಾಡಲ್ಲಿ ಹುಟ್ಟಿದ ಹೆಮ್ಮೆ ಪಡೋದು ಅಷ್ಟೇ ಅಲ್ಲದೆ ಇದನ್ನ ಉಳಿಸ್ಕೊಂಡು ಇದನ್ನ ಬೆಳೆಸ್ಕೊಂಡು ಮುಂದಿನ ತಲೆಮಾರುಗಳಿಗೆ ಇದನ್ನ ನಾವು ಅರ್ಪಣೆಯಾಗಿ ಕೊಡಬೇಕು ಅದು ನಮ್ಮೆಲ್ಲರ ಹಕ್ಕು ಜಾಗನ ಉಳಿಸಿ ಜಾಗದ ಕೀರ್ತಿನ ಉಳಿಸಿ ಕನ್ನಡದ ಬಗ್ಗೆ ಮಾತಾಡೋ ಹಾಗೆ ಇಲ್ಲ ಆಗ್ಲೇ ಹೇಳ್ದಂಗೆ ಪುರಂದರದಾಸರೇ ನಡೆದಾಡಿದಂಥ ಜಾಗ ಇದು ಅಷ್ಟದಿಗ್ಗಜ ಕವಿಗಳು ಬಂದಂತಹ ಬೀಡಿದು ಸೊ ಇಲ್ಲಿ ಕನ್ನಡಕ್ಕೆ ಕನ್ನಡಾಭಿಮಾನಕ್ಕೆ ಕೊರತೆ ಇಲ್ಲ ಏನಂದ್ರೆ ನಾವು ಮಾಡಬೇಕಾಗಿರೋದು ಈ ಕನ್ನಡವನ್ನ ಕನ್ನಡ ಸಾಹಿತ್ಯವನ್ನ ಕನ್ನಡದ ಸೊಗಡನ್ನ ಮುಂದಿನ ಪೀಳಿಗೆಗೂ ಕರ್ಕೊಂಡು ಹೋಗಿ ಕೊಡ್ತಕ್ಕಂಥ ಕೊಂಡಿಯಾಗಿ ನಾವು ನಿಲ್ಬೇಕು ಮಾಡ್ತಿರಲ್ಲ ಮಾತು ಕೊಡ್ತಾ ಇದ್ರಲ್ಲ ಮಾತಿಗೆ ತಪ್ಪಂಗಿಲ್ಲ ಮಾತಿಗೆ ತಪ್ಪಿದ್ರೆ ನೀಚ ಸುಳ್ಳ ಸುತ್ತೋ ನಾಲಿಗೆ ನಿನ್ನ ಸೀಳುವ ರೋಷ ಉಕ್ಕಿದೆ ಕಂಡಲ್ಲೆಲ್ಲ ಖಂಡಿಸು ನಿನ್ನ ಕಂಡರೆ ರಕ್ತ ಕುದಿತಿದೆ ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ ಎಲ್ಲ ಹತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ ಹದ್ದು ಮೀರಿ ಮಾತಾಡೋ ಮನುಜನಲ್ಲಿ ಮನಸ್ಸಿಲ್ಲ ಸಾವು ಸೆರೆಗೆ ಸಿಕ್ಕಾಗ ನಿನ್ನ ನೆರಳ ಉಳಿಸಲ್ಲ ದಿದೆ ನೋಡು ನಿನ್ ಹಿಂದೆ ಹೆಗಲೇರಿ ನಿನ್ನ ಬಲಿಗೆ ನೀನೆ ಸಿಕ್ಕಿ ಸಿಲುಕಿಕೊಳ್ಳುವ ಭ್ರಾಂತಿ ಆಡಿದಂಥ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ ಬಾ ಸೆಣಸಲು ಬಾ ಆಹಾ ಇದೇ ನಮಗ್ ಶ್ರೀರಕ್ಷೆ ಈ ಶಿಳ್ಳೆ ಚಪ್ಪಾಳೆ ಚೀರಾಟ ಇದನ್ನ ಎಲ್ಲಿ ಹೋದ್ರು ಎಷ್ಟು ಸಲ ಹೋದ್ರು ಇದನ್ನ ಚೆರಿಶ್ ಮಾಡ್ಕೋತೀವಿ ಇಂಥ ಒಂದು ಅದ್ಭುತವಾದ ವೇದಿಕೆಗೆ ನಾನು ಬರೋಕ್ಕೆ ಪ್ರಮುಖ ಕಾರಣರು ನಮ್ಮ DC ಸಾಹೇಬರು ದಿವಾಕರ್ ಅವರು ನನ್ನ ಗೆಳೆಯ ವಿಜಯ್ ನನ್ನ ತಮ್ಮ ನಾಗೇಶ ಇವರೆಲ್ಲ ನನಗೆ ಹೇಳಿದ್ದಕ್ಕೆ ಬರೋಂಗಾಯಿತು ಸುಮಾರು ವರ್ಷದಿಂದ ಬರಬೇಕು ಅಂತ ಅನ್ಕೊಳ್ತಾ ಇದ್ದೆ ನನ್ನ ಶ್ರೀಮತಿ ಕೂಡ ಹರಿಪ್ರಿಯ ಅವರು ಕೂಡ ಒಂದು ಸಲ ಇಲ್ಲಿ ಬಂದು ಪರ್ಫಾರ್ಮ್ ಮಾಡಿದ್ರಂತೆ ನಾನು ಬರೋಕ್ಕಾಗಿರಲಿಲ್ಲ ಯಾವಾಗಲೂ ಮಿಸ್ ಮಾಡ್ಕೋತಾ ಇದ್ದೆ ಒಂದೆರಡು ಸಲ ಕೇಳಿದಾಗ ಡೇಟ್ ಮ್ಯಾಚ್ ಆಗಿರಲಿಲ್ಲ ಈ ಸಲ ಕೇಳಿದಾಗ ತಕ್ಷಣ ಬರ್ತೀನಿ ಅಂತ ಹೇಳಿದೆ ಆ್ಯಂಡ್ ನಿಮ್ಮ ಪ್ರೀತಿ ನಿಮ್ಮ ಹಾರೈಕೆ ಈ ಮೂಲಕ ಸಿಗ್ತಾ ಇದೆ ಥ್ಯಾಂಕ್ ಯು ನಿಮಗೆಲ್ರಿಗೂ ನನ್ನ ಬರಮಾಡ್ಕೊಂಡಿದ್ದಕ್ಕೆ ಆ್ಯಂಡ್ ನಿಮ್ಮ ಪ್ರೀತಿ ನಮ್ಮ ಚಿತ್ರರಂಗದ ಮೇಲೆ
ವೈಯಕ್ತಿಕವಾಗಿ ಕೇಳಿದ್ರೆ ನನ್ನ ಕುಟುಂಬದ ಮೇಲೆ ಇತ್ತೀಚೆಗಷ್ಟೇ ನನಗೊಬ್ಬ ಮಗ ಹುಟ್ಟಿದ್ದಾನೆ. ಸೊ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ಹೀಗೆ ಇರಲಿ. ನೀವು ಅಭಿಮಾನಿಸೋದಷ್ಟೇ ನಾವು ನಿಮ್ಮನ್ನ ಅಷ್ಟೇ ಅಭಿಮಾನಿಸ್ತೀವಿ. ಹಾಗಾಗಿ ಇಲ್ಲಿಗೆ ಯಾವಾಗ ಕರೆದ್ರು ಬರ್ತೀವಿ. ಕಳ್ಸಾರಿ ಬಂದಾಗಲೂ ಒಂದು 5 ದಿವಸ ಇಲ್ಲೇ ಇದ್ದು ಹಂಪೆ ಎಲ್ಲ ತಿರುಗಾಡಿಕೊಂಡು ಮತ್ತೆ ಇನ್ನೊಂದು ಸಲ ಬಂದು ಇನ್ನೊಂದಷ್ಟು ಅಂದರೆ ಹುಡುಕದಷ್ಟು ಸಿಗ್ತಕ್ಕಂಥ, ಮೊಗದಷ್ಟು ಆಳ ಇರತಕ್ಕಂಥ ಇತಿಹಾಸನೂ ಹೌದು, ವೈಭವನೂ ಹೌದು ಹಂಪಿದು. ಅದನ್ನ ಸವಿಯೋದಕ್ಕೆ ಈ ಜನ್ಮ ಸಾಲಲ್ವೇನೋ, ಮತ್ತೆ ಮತ್ತೆ ಬರೋ ಹಂಬಲ. ಬರ್ತಾ ಇರ್ತೀನಿ. ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊತಾ, ಅದೇನೋ ಮರ್ತೋಯ್ತು. ನಿಮ್ಮಯ ಕೈಯಲ್ಲಿ ಪ್ರೀತಿಯ ಪುಸ್ತಕ ಆಗುವ ಹಂಬಲ ನನಗೀಗ. ಹೇಳಲು ಬಾರದ, ಹೇಳಿಯುತ್ತೀರದ, ತರಬೇತಿ ಇರದಂಥ ದಾಹ. ಆಹಾ, ಮರೆತೇ ಹೋದೆನು ಬಂದ ಕಾರಣ ನಿಮ್ಮಯ ಮಿಂಚಿನ ದಾಳಿಯಲಿ. ಕ್ಷಮಿಸಿ ನನ್ನನು, ತಪ್ಪು ನಿಮ್ಮದೇ, ಬಿದ್ದರೆ ನಿಮ್ಮದೇ ತೋಳಿನಲಿ. ಗಂಧದ ಹೂವಿಗೂ ದೋಚುವ ಗಾಳಿಗೂ ಎಂತಹ ಸುಂದರ ನೇಹ. ಆಹಾ ಆಹಾ, ಇದೇ ಅಲ್ವಾ ನಮ್ಗೆ ಬೇಕಾಗಿರೋದು, ಇದೆ ನಮ್ಮ ಸಂಪಾದನೆ. ಥ್ಯಾಂಕ್ ಯು ಸೋ ಮಚ್, ಲವ್ ಯು ಆಲ್. ಡೈಲಾಗ್ ನನಗೇನಂದ್ರೆ ಒಂದು ತುಂಬಾ ಫಾಂಡ್ ಮೆಮೊರಿ ಅಂದ್ರೆ, ನಮ್ಮ ಟಗರು ಸಿನಿಮಾ ಇಲ್ಲೇ ಶೂಟ್ ಮಾಡಿದ್ವಿ. ತದನಂತರ ನಮ್ಮ ತಲವಾರ್ಪೇಟೆ ಅಂತ ಒಂದು ಸಿನಿಮಾ ಬರೋದು, ಆ ಸಿನಿಮಾ ಇಲ್ಲಿ ಶೂಟ್ ಮಾಡಿದ್ವಿ. ಶೂಟ್ ಮಾಡೋವಾಗೆಲ್ಲ ಇಲ್ಲಿಗೆ ಹೊಸಪೇಟೆಗೆ ಬರೋದು, ವಿಜಯನಗರಕ್ಕೆ ಬರೋದು ಅಂದ್ರೆ ಒಂದು ಹಬ್ಬ ನಮಗೆ. ಒಂದು ಅಷ್ಟೇ ಪ್ರೀತಿ ಕೊಡ್ತೀರಾ. ಇಲ್ಲಿ ಊಟ ಇಷ್ಟ, ಇಲ್ಲಿ ಜನ ಇಷ್ಟ, ಅದಕ್ಕಿಂತ ಏನೇನು ಬೇಕು. ಸೊ ಇಲ್ಲಿ ಬಂದಾಗೆಲ್ಲ ಅಷ್ಟಷ್ಟು ಒಳ್ಳೊಳ್ಳೆ ನೆನಪುಗಳನ್ನ ಕೊಟ್ಟಿದ್ದೀರಿ. ನೀವು ಹೇಳಿದಾಗ ಅದೊಂದು ಅಪ್ಪಣೆ ನಮಗೆ. ಟಗರು ಸಿನಿಮಾದ ಒಂದು ಡೈಲಾಗ್ ಹೇಳ್ಬೋಣ. ಪೊಲೀಸ್ ಅವರು ದಯವಿಟ್ಟು ಬೇಜಾರು ಮಾಡ್ಕೊಬಾರದು, ಸಿನಿಮಾ ಡೈಲಾಗು. ಇಂಥ ಸಿಂಗಮು, ಚೂಯಿಂಗಮು, ಟಗರು ಹೋರಿಗಳೆಲ್ಲ ಸಾಕಷ್ಟು ಬಂದೋಗ್ಬಿಟ್ಟವೆ. ಪಾನಿಪುರಿ, ಮಸಾಲೆ ಪುರಿ ಮಾರೋ ಹತ್ರ ರೋಲ್ ಕಾಲ್ ಮಾಡೋ ನನ್ನ ಮಕ್ಕಳು. ಎನ್ಕೌಂಟರ್ ಸ್ಪೆಷಲಿಸ್ಟ್ ರೇಂಜಲ್ ಬಿಲ್ಡಪ್ಪ. ನಾವೆಲ್ಲ ಈ ಭೂಮಿ ಮೇಲೆ ಬರೋದೇ ಒಂಥರ ಫಂಕ್ಷನ್ ಬಂದು ಹೋದಂಗೆ. ಬಂದ ಮೇಲೆ ಎಲ್ಲರ ತರ ಪಂಕ್ತಿಲ್ ಕೂತು ತಿಂದು ಕುಡ್ದು ಎದ್ದು ಹೋಗ್ತಾ ಇರಬೇಕು ಅಲ್ವಾ. ಏನಂದ್ರೆ ನನ್ನ ಸಿನಿಮಾ ಜರ್ನಿ ಶುರುವಾಗಿದ್ದ ರಾಜಾ ಹುಲಿಯಿಂದ. ಸಿನಿಮಾದಲ್ಲಿ ಒಂದು ಮಾತಿದೆ, ಅಂಟಮ್ಮ ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು. ಕಾಲೆಳೆಯೋರು ಕಾಲ್ ಕೆಳಗಿರ್ತಾರೆ, ಪ್ರೀತಿ ಅಭಿಮಾನ ಇರೋರು ಹೃದಯದಲ್ಲಿರ್ತಾರೆ. ಸೊ ಈ ಮಾತು ಯಾವಾಗ್ಲೂ ನಾನು ಅಂದ್ರೆ ಜೀವನಕ್ಕೆ ಒಂದು ಆದರ್ಶವಾಗಿ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ನಿಮ್ಮೆಲ್ಲರಲ್ಲೂ ಹೀರೋ ಇದ್ದಾರೆ. ಸಿನಿಮಾ ಹೀರೋಗಳು ಮಾತ್ರ ಹೀರೋಗಳಲ್ಲ. ಯಾರೋ ನಮ್ಗೆ ಹೀರೋಗಳು ಬರ್ಬೇಕಿಲ್ಲ, ನಮ್ಮೆಲ್ಲರಲ್ಲೂ ಹೀರೋ ಇದ್ದಾನೆ. ಒಳ್ಳೆ ಯೋಚನೆ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ. ಹೆಚ್ಚಿಗೆ ಇದ್ರೆ ಕೊಟ್ಟು ತಿನ್ನೋಣ, ಕಡಿಮೆ ಇದ್ರೆ ಹಂಚ್ ತಿನ್ನೋಣ. ಯಾವಾಗ್ಲೂ ಏನಾದ್ರೆ ನಮ್ಮಿಂದ 4 ಜನ ಉಪಕಾರ ಆಯ್ತಾ, ಸಂತೋಷ ಪಟ್ರ, ನಗ್ಸಿದ್ವಾ, ಅಷ್ಟು ಮಾತ್ರ ನಾವು ತಗೊಂಡು ಹೋಗ್ತಕ್ಕಂಥ ನೆನಪು. ಅದೇ ನಮ್ಮ ಪುಣ್ಯದ ಬುಟ್ಟಿ. ಆ ಥರದ ಪ್ರಯತ್ನದಲ್ಲಿ ನಾವೆಲ್ಲರೂ ನಡಿಬೇಕು. ಯಾಕಂದ್ರೆ ನೆನಪಿದೆ ಅಲ್ವಾ ಏನು ಮರೆಯಕ್ಕೆ ಆಗೋದೇ ಇಲ್ಲ. ಹೋಗಿ ನಮ್ಮ ನಾಗಲಿ ಅವರು 3 ವರ್ಷ ದಾಟಿದ್ರು ಕೂಡ ಇನ್ನೂ ಅವ್ರನ್ನ ಸ್ಮರಿಸ್ತೀವಿ, ಕೊಂಡಾಡ್ತೀವಿ. ಅವರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲ ಅಂತ ಅಷ್ಟೇ ಅನ್ಕೊಳ್ತೀವಿ ವಿನಃ ಅವ್ರು ಇಲ್ಲ ಅನ್ನೋದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಷ್ಟ ಇದೆ. ಹಾಗಾಗಿ ನಮ್ಮ ಅನರ್ಘ್ಯ ರತ್ನ ತಾನೇ ಉರಿದು ಮನೆಗೆ ಬೆಳಕ ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬಂದೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆಯೊಂದೇ ಉಳಿವುದು ಕೊನೆಗೆ. ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ. ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು,
ಎಂದು ಸೋಲದು ಸೋತು ತಲೆಯ ಬಾಗದು. ಈ ತರ ಅವ್ರನ್ನ ಸ್ಮರಿಸ್ತೇವಲ್ಲ, ನಾವೆಲ್ಲರೂ ಆ ಮಟ್ಟಕ್ಕೆ ಬದುಕಕ್ಕಾಗಲ್ಲ. ಆ ದಾರಿಲಿ ನಾವು ನಡೆಯುವಂಥ ಪ್ರಯತ್ನ ಮಾಡೋಣ, 4 ಜನಕ್ಕೆ ಒಳ್ಳೇದು ಮಾಡೋಣ, ನಗ್ತಾ ಇರೋಣ, ಆರೋಗ್ಯದಿಂದ ನೆಮ್ಮದಿಯಾಗಿ ಬಾಳೋಣ. ಹಂಪಿ ವಿರೂಪಾಕ್ಷನ ಆಶೀರ್ವಾದ, ಹನುಮಂತನ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಖುಷಿಯಾಗಿ ಬಾಳಿ, ನಗ್ದಾ ಬಾಳಿ. ನಾನು ಮೈಸೂರವನು. ಮೈಸೂರು ದಸರಾ ನಮಗೆ ಅಕ್ಟೋಬರ್ ಬಂತು ಅಂದರೆ ತಿಂಗಳು ಪೂರ್ತಿ ಹಬ್ಬ. ಆ ಹಬ್ಬದ ನಂತರ ಹಂಪಿ ಉತ್ಸವದ ಬಗ್ಗೆ ಕೇಳಿದ್ದೆ, ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀನಿ. ಮತ್ತೊಮ್ಮೆ ಇಲ್ಲಿ ಬರಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್. ಲವ್ ಯು ಆಲ್. ಜೈ ಹಿಂದ್, ಜೈ ಕನ್ನಡಾಂಬೆ.